ಅವ್ರನ್ನ ಬಿಟ್ಕೊಡಲ್ಲ, ಇವ್ರನ್ನ ಬಿಟ್ಕೊಡಲ್ಲ ನಾವು. ಏನು ಗುರು ಇದು, ಸ್ಕ್ರ್ಯಾಚ್ ಆಗುತ್ತೆ ಗಾಡಿ. ಓ ಹಿಂಗಾಗಲ್ಲ, ಗಾಡಿ ಟರ್ನ್ ಆಗಲ್ಲ, ಟರ್ನ್ ಮಾಡ್ಕೊಂಡೇ ಬರ್ಬೇಕು ಇದಕ್ಕೆ. ಅವ್ರು ಹೆಂಗೋ, ನೀವು ಆಫ್ ರೋಡ್ ಮಾಡಬೇಕು ಈ ಥರ, ಎಕ್ಸ್ಪ್ಲೋರ್ ಮಾಡಬೇಕು ಅಂದರೆ ನೋಡಿ, ಇದು ಕ್ರೋಮಾ ತೆಗಿರಿ ಬ್ರೋ ಗಾಡಿನ. ಸೊ ಗುಡ್ ಮಾರ್ನಿಂಗ್ ಎಲ್ರಿಗೂ, ಇನ್ನೊಂದು ವೀಡಿಯೋಗೆ ವೆಲ್ಕಮ್. ಸೊ ಇವತ್ತು ಕೇರ್ ಪ್ರೋ ಮತ್ತು ಆಫ್ ರೋಡ್ ರೈಲಿದೆ ಅಂತ ನಮ್ಮ ಅಭಿಪ್ರಾಯ ಕರ್ಕೊಂಡು ಹೋಗ್ತಾಯಿದ್ರು, ಬಂದಿದ್ದೀನಿ ಇಲ್ಲಿಗೆ. ಇದು ಮೀಟಿಂಗ್ ಪಾಯಿಂಟು, ಏನು ಮನೆಯಿಂದ ಒಂದು 200 meters ಅಷ್ಟೆ ಬ್ರೋ. ಇವರೇ ಅಭಿ ಅವರು, ನಮಗೆ ಗೋಪ್ರೋ ಎಲ್ಲ ಕೊಡ್ತಾಯಿದ್ದೀವಿ. ಇವರೇ ಫುಲ್ ಸಪೋರ್ಟ್ ಮಾಡಿದ್ದಾರೆ, ಇವ್ರ ಚಾನಲ್ ಚೆಕ್ಔಟ್ ಮಾಡಿ ಬ್ರೋ. ಚಾನಲ್ ನೇಮ್ ಇಲ್ಲಿ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ಸೊ ನೋಡಿ, ಅವ್ರದ್ದೇ ಅದು 250. ನಾವು ಇದ್ರಲ್ಲಿ ನೋಡಿದ್ದೀರ ನಮ್ಮ ಚಾನಲಲ್ಲಿ, ಇದು ರಿವ್ಯೂ ಮಾಡಿದ್ದೆ. ಇದು ನಮ್ಮ ಡಾಲ್ಫಿನ್ನು, ಇವಾಗ ಹೊರಡ್ತೀವಿ. ಸೊ ನೋಡಿ, ಬೈಯಾಪ್ ನಳ್ಳಿ ಹತ್ರ ಬಂದಿದ್ದೀವಿ, ಇಲ್ಲಿಂದ 1 kilometer ಆಗ್ಬೋದೇನೋ ಮ್ಯಾಕ್ಸ್. ಸೊ ನಮ್ಮ ಅಭಿಷೇಕ್ ಬ್ರೋ, ಚೈನ್ ಸಖತ್ ಟೈಟ್ ಇದೆ, ಅದನ್ನು ಸ್ವಲ್ಪ ಲೂಸ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ನೆನ್ನೆ ಕೊಟ್ಟಿದ್ದೀರಾ ಟೈಟ್ ಮಾಡ್ಸೋದಕ್ಕೆ? ಸೊ ಇವಾಗ ಇದನ್ನು ಲೂಸ್ ಮಾಡೋದಕ್ಕೆ ಗ್ಯಾರೇಜ್ ಹತ್ರ ಬಂದಿದ್ದೀವಿ, ಬಟ್ ಗ್ಯಾರೇಜ್ ಹತ್ರ ಯಾರೂ ಇಲ್ಲ. ಕರೀರಿ ಬ್ರೋ ನೋಡೋಣ. ಸೊ ಇವಾಗ ಟ್ರೈಲಿಗೆ ಜಾಯ್ನ್ ಆದ್ವಿ, ಇಲ್ಲಿಂದ ಟ್ರೈಲ್ ಸ್ಟಾರ್ಟು. ಇದು ಫಾರೆಸ್ಟಿಗೆ ಕನೆಕ್ಟ್ ಆಗುತ್ತಂತೆ, ಬನ್ನಿ ಎಕ್ಸ್ಪ್ಲೋರ್ ಮಾಡೋಣ. ಆಲ್ಮೋಸ್ಟ್ ಒಂದು 10 kilometer ಬ್ರೋ, ಒಂದು 10 kilometer ಬಂದಿದ್ವಿ ಟ್ರೈಲಲ್ಲಿ ನಾವು. ಒಂದು 10 kilometer ಬಂದಿದ್ದೀವಿ ಟ್ರೈಲಲ್ಲಿ. ಇವಾಗ ಕ್ಯಾಂಪ್ ಡೌನ್ ಮಾಡ್ಕೊಂಡೆ. ಇದು ಎಲ್ಲೂ ರೋಡ್ ಇಲ್ಲಿದ್ದಕ್ಕೆ ಇಲ್ಲಿ ಬಂದ್ವಿ. ಇಲ್ಲಿಂದ ಮುಂದೆ ಹೆಂಗೆ ಹೋಗ್ಬೇಕು ಗೊತ್ತಾಗಲಿಲ್ಲ. ನೋಡಿ, ಎಲ್ಲೂ ರೋಡ್ ಇಲ್ಲ ಇಲ್ಲಿ. ಹೆಂಗೆಂಗೋ ಬೈಕ್ ನುಗ್ಸ್ಕೊಂಡು ಬಂದ್ವಿ. ಈ ಥರ ಬಂದಾಗ ಒಂದು ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಈ ಥರ ಸಿಗಾಕೇಳ್ತವೆ, ಅದಾದಮೇಲೆ ಸ್ವಲ್ಪ ಗಾಡಿ ಸ್ಕ್ರ್ಯಾಚ್ ಆಯ್ತವೆ. ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಮಾರ್ಕ್ ಆಗಿದೆಯಲ್ಲ, ಈ ಥರ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಸೊ ಈಗಾಗಿತ್ತು ಬ್ರೋ, ಈಗ ಬಂದ್ವಲ್ಲ, ಹಂಗೆ ವಾಪಸ್ ಹೋಗ್ಬಿಟ್ಟು ಆ ಕಡೆ ಹೋಗೋಣ. ಡಿ ಬಾಸ್ ಫ್ಯಾನ್ಸ್, ನಾವು ಹಂಗೆ ಸುದೀಪ್ ಫ್ಯಾನ್ಸ್ ಪಾಪ, ನಮಗಿಬ್ಬರು ಇಷ್ಟ. ಅವ್ರನ್ನ ಬಿಟ್ಕೊಡಲ್ಲ, ಇವ್ರನ್ನ ಬಿಟ್ಕೊಡಲ್ಲ ನಾವು. ಏನು ಗುರು ಇದು, ಸ್ಕ್ರ್ಯಾಚ್ ಆಗುತ್ತೆ ಗಾಡಿ ಇಲ್ಲಾಂದ್ರೆ. ಅಯ್ಯಯ್ಯಯ್ಯಯ್ಯ ಕಮಾನ್ ಬ್ರೇ, ಕಮಾನ್ ಬ್ರೇ, ಚೀರ ಬಾಯ್ಸ್, ಕಮಾನ್ ಕಮಾನ್ ಬ್ರೇ. ನಾವು ಹೆಂಗೆ ಹೋಗೋದು ಗುರು, ನಾನು ಅಲ್ಲೇ ತಂದಿದ್ದು ಫಸ್ಟ್ ಗಾಡಿ ನೋಡಿ ಹೆಂಗಿದೆ. ಇದು ಆಫ್ ರೋಡ್ ಅಲ್ಲ, ಇದು ಇದು ಕಾಡ್ ರೋಡು. ಓ ಹಿಂಗಾಗಲ್ಲ, ಗಾಡಿ ಟರ್ನ್ ಆಗಲ್ಲ, ಟರ್ನ್ ಮಾಡ್ಕೊಂಡೇ ಬರ್ಬೇಕು ಇದಕ್ಕೆ. ಅವ್ರು ಹೆಂಗೋ ಹೋದ್ರಿ, ನಮ್ದೇ ಇರೋದು. ಯಪ್ಪ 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 ಗುದ್ದೆ ಗುದ್ದೆ ಗುದ್ದೆ, ಇಲ್ಲ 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 ಯಪ್ಪ. ನಮ್ಮದು ಕೆ ಟಿ ಎಮ್ದು ಫೈಲ್ ಡೇಟ್ ರನ್ ಆಯಿತು ನೋಡಿ, ಹಿಂಗಿತ್ತು. ಇದು ಮಧ್ಯಕ್ಕೆ ಹೋಗಿದ್ವಿ, ಮುಂದೆ ಇನ್ನೂ ತೋರಿಸ್ತೀನಿ ಬನ್ನಿ. ಹಿಂಗಿದ್ದೆ ಇನ್ನೂ ನಿಮ್ಗೆ ಗೊತ್ತಾ, ಅವ್ರದ್ದು ಎ ಬಿ ಎಸ್ ಇಲ್ಲ, ಬ್ರೇಕ್ ಹಾಕಿದ್ರೆ ಸ್ಕಿಡ್ ಆಗುತ್ತೆ ಅವ್ರದ್ದು. ಸೊ ನಿಧಾನಕ್ಕೆ ಬರ್ತಿದ್ದಾರೆ, ಬಟ್ ಅದೇ ಚಂದ ಆಫ್ ರೋಡಲ್ಲಿ ಹೇಳಬೇಕು ಅಂದರೆ, ಯಾರು ಆಫ್ ರೋಡ್ ಮಾಡಿರ್ತಾರೆ ಅವರಿಗೆ ಫೀಲ್ ಆಗುತ್ತೆ. ನೋಡಿ ಬ್ರೋ, ನೀವು ನೋಡ್ರಿ, ಅಯ್ಯೋ ಎಲ್ಲಿ ಬಗ್ ಬಗ್ ಎಲ್ಲ ಓಡಿಸ್ಬೇಕಲ್ಲ ಗುರು ಗಾಡಿನ. ಇಲ್ಲಿವರೆಗೂ ಜೋಶಲ್ಲ, ಹಂಗೆ ಹಿಂಗೆ ಎಲ್ಲ ಆರಿಸ್ಕೊಂಡು ಬಂದೆ. ಅಪ್ಪ ಯಾವುದು ಮುಳ್ಳು ಏನೂ ಆಗಂಗೆ, ಅಂದರೆ ಮುಳ್ಳು ಏನು ಹೋಗಿರಬಾರ್ದು ಗಾಡಿಗೆ, ನೀಟಾಗಿ ಮನೆಗೆ ಹೋಗಬೇಕು. ನೋಡಿತಾರೆ ಇದು ಇರುತ್ತೆ ಮಧ್ಯದಲ್ಲಿ. ಅದೇ ಅದೇ ಬರ್ರಿ ನೋಡ್ರಿ, ಇಲ್ಲೇ ನಾ ಬಂದಿದ್ದು. ಅಯ್ಯೋ ಏನು ಗುರು ಇದು, ನೀವು ಆಫ್ ರೋಡ್ ಮಾಡಬೇಕು ಈ ಥರ, ಎಕ್ಸ್ಪ್ಲೋರ್ ಮಾಡಬೇಕು ಅಂದರೆ, ನಿಮಗೆ ಹಿಮಾಲಯನ್ನೇ ಬೇಕು ಅಂತ ಏನಿಲ್ಲ, ನಿಮಗೆ ಮಾಡೋ ಮನಸ್ಸಿರಬೇಕು ಅಷ್ಟೇ. ಈಗ ನೋಡಿ, ಅವರು 250 ಮಾಡ್ತಾವ್ರೆ, ನಾನು ನನ್ನ ವೀತಿಲಿ ಮಾಡ್ತಾಯಿದ್ದೀನಿ.
ಟೈರ್ ರೋಲ್ ಹಾಕಿದ್ರೆ ನೀವು ಒಂದು ಮೊಮೆಂಟಮಲ್ಲಿ ಹೋಗಿ ಸಾಕು, ಅದೇ ಗಾಡಿನೇ ಹೋಗುತ್ತೆ ಮುಂದಕ್ಕೆ. ಅಯ್ಯೋ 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 ಅಯ್ಯೋ, ಹೆಂಗೆ ಹೆಂಗೆ ಆಡ್ಕೊಂಡು ಬಂದೆ ಅಪ್ಪ. ಬರೋ ಹಿಂದೆ ಅಪ್ಪ ಸೈ ಕಿತ್ತು ಮಾತ್ರ ಅದಂತೂ. ಬರೋ ಹಚ್ಚಣ ಹಚ್ಚಿ. ವಾಹ್ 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 ವಾಹ್, ಅಯ್ಯ ಆರಾಮ್ಸೆ ಕೂಲಾಗಿ ಹೋಯ್ತು ಗಾಡಿ ನನ್ನ ಸರದಿ. ಇಲ್ಲಿ ನೋಡ್ರಿ, ಇಲ್ಲಿ ಯಾರಿಗೂ ಯಾವ ರೋಡು ಗೊತ್ತಿಲ್ಲ, ಹೆಂಗೆ ಬೇಕು ಹಂಗೆ ಜೈ. ಸರಿ ಈಗ ಐತೆ ಮಾತ್ರ ಇಲ್ಲೆಲ್ಲ ಪರವಾಗಿಲ್ಲ, ಆರಾಮ್ಸೆ ಹೋಗ್ಬೋದು. ಅಲ್ಲಿ ಬರ್ಬೇಕಿದ್ರೆ ಒಂದು ಎರಡು ಹತ್ರ ಇತ್ತು, ಸೈಕಾಗಿತ್ತು. ಅದೆಲ್ಲ ನಮ್ಮ ರೋ ರೆಕಾರ್ಡ್ ಮಾಡೋರೆ ಅವ್ರದ್ದು ಎಪಿಸೋಡ್ ಮಾಡ್ತಾರಂತೆ ನೋಡಿ, ಎಪಿಸೋಡ್ಗಳನ್ನ ಇದ್ರದ್ದು ಅವ್ರ ಪಾಯಿಂಟ್ ಆಫ್ ಇಂದ ಸಾಕಾಗಿದೆ. ಬೈಕ್ ಓಡ್ಸೋದ್ರಲ್ಲೂ ಅಯ್ಯ ಏನದು, ಏನು ಹಿಂಗೆ ಏನೋ ಗೊತ್ತಿರುತ್ತೆ ಇಬ್ಬರೋಗಿ, ಏನು ಟಚ್ ಮಾಡ್ತಿದ್ದಾರೆ ಅದು, ಏನು ಸ್ಮೋಕ್ ಬರುತ್ತೆ ಎಲ್ಲೋ. ಕಾಲ್ ಟಚ್ ಆಯ್ತು. ಏನು ಗುರು ಇದು, ನಿಮಗಿದು ಚೆನ್ನಾಗಿದೆ ಮಾತ್ರ ಆಫ್ ರೋಡು ಅಂದರೆ ಅಷ್ಟೊಂದು ಎಕ್ಸ್ಟ್ರೀಮ್ ಲೆವೆಲ್ ಏನಿಲ್ಲ. ಫಸ್ಟು ಒಂದು ಸ್ಟಾರ್ಟಿಂಗ್ ಒಂದು 6-7 ಕಿಲೋಮೀಟರ್ಸ್ ಬಂದ್ರೆ ಅಲ್ಲೊಂದು ಸ್ವಲ್ಪ ಪರವಾಗಿರಲಿಲ್ಲ, ಮಿಡ್ ಲೆವೆಲ್ ಇತ್ತು, ಅದು ಚೆನ್ನಾಗಿತ್ತು. ಅದೆಲ್ಲ ನಮ್ಮ ಅಭಿಷೇಕ್ ಬ್ರೋ ರೆಕಾರ್ಡ್ ಮಾಡೋರೆ. ಹಾಂ ಇವಾಗ ರೋಡ್ ಸಿಕ್ತು ನೋಡಿ. ಓ ಅವ್ರು ಆರ್ತಿದ ಹಿಂಗಡೆ ಡಸ್ಟ್. ಇದು ಹೆಂಗಿದೆ ಅಂದರೆ ಏನೋ ಒಂಥರ ವಿಚಿತ್ರ ವಿಚಿತ್ರ ಟ್ರ್ಯಾಕ್ಸ್ ಥರ ಇದೆ ಇದು ಫುಲ್ಲು. ಅಯ್ಯೋ ಅಯ್ಯೋ ಅಯ್ಯೋ, ಈಗ ವಾಪಸ್ ಹೋಗೋದು ಹೆಂಗೆ ಅಂತಲೂ ಗೊತ್ತಿಲ್ಲ. ಈಗ ಈ ರೋಡ್ ಹೆಂಗೆ ಹೋದ್ರೆ ಹೆಂಗೆ ಹೋಗ್ತವೆ ಅಂತಲೂ ಗೊತ್ತಿಲ್ಲ. ಈಗ ನಾವು ಬರೀ ಕಾಡಲ್ಲೇ ಇರೋ ನೋಡ್ತಿದ್ದೀವಿ ಹಿಂಗೆ ಹಿಂಗೆ ಹಿಂಗೆ. ಇದು ಎಕ್ಸಾಕ್ಟು ಬೈಯಪ್ಪನಹಳ್ಳಿಯಿಂದ ಒಂದು 7 ಕಿಲೋಮೀಟರ್ ಆಗ್ಬೋದು. ನಾವಿಂದ 1 ಕಿಲೋಮೀಟರ್ ಅಂತ, ಬಟ್ ಅದನ್ನ ಒಂದು 7 ಕಿಲೋಮೀಟರ್ ಆಗ್ಬೋದು. ಚೆನ್ನಾಗಿದೆ ಮಾತ್ರ ಟ್ರೈಲು. ಈ ಕಡೆ ಅದಕ್ಕೆ ಚೆನ್ನಾಗಿಲ್ಲ, ಸ್ಟಾರ್ಟಿಂಗ್ ಬಂದು ಬೈಕ್ ಒಂದು 5-6 ಕಿಲೋಮೀಟರ್ಸ್ 10 ಕಿಲೋಮೀಟರ್ಸ್ ಹತ್ರ ಅದು ಸಾಕಾಗಿತ್ತು. ಈಗ ಬೆಂಗಳೂರಲ್ಲಿ ಹತ್ತಿರದಲ್ಲಿ ಇಷ್ಟು, ನಮ್ಮ ವೈಟ್ ಫೀಲ್ಡ್ ಸೈಡಲ್ಲಿ ಅದು ಎಸ್ಪೆಷಲಿ, ಅಲ್ಲಿಂದ ಇಷ್ಟು ಹತ್ತಿರದಲ್ಲಿ ಹಿಂಗೆ ಟ್ರೈಲ್ ಇದೆ ಅಂದರೆ ಮಸ್ತ್ ಅಂತಾನೆ. ಅಯ್ಯೋ ಹ್ಞೂ, ಫೋಟೋ ಶೂಟಿಗೆ ಸೈಕ್ ಆಗೈತೆ. ಈ ರಿಂಗ್ಸ್ ಇದೆಯಲ್ಲ, ಇದ್ರೆ ಎಡಿಟ್ ಚೆನ್ನಾಗಿ ಮಾಡ್ಬೋದು ಫೋಟೋನ. ನೆಕ್ಸ್ಟ್ ಲೆವೆಲ್ ಇವೆಲ್ಲ. ನಮ್ಮ ಹಾಸನದಿಂದ ನೋಡ್ತಾ ಇರೋರಿಗೂ ಗೊತ್ತಿರುತ್ತೆ ಈ ಥರ ಈ ಥರ ನಮಗೆ ಗೆಂಡೆಕಟ್ಟೆ ಫಾರೆಸ್ಟ್ ಹತ್ರ ಸಿಗೋದು. ನಾವು ಫೋಟೋ ಶೂಟಿಗೆ ಅವಾಗವಾಗ ಅಲ್ಲಿಗೆ ಹೋಗು, ಅದೊಂಥರ ಚೆನ್ನಾಗಿ ಕಾಣಿಸುತ್ತೆ ಗುರು ಫೋಟೋಗೆ. ಈ ಬ್ರೋ ಏನಿದು. ಸೊ ಇದು ಹಸಿರು ಕಾಡು ಬೆಳೆಸಿ ನಾಡು ಉಳಿಸಿ, ಹಸಿರು ಉಳಿಸಿ ಕರ್ನಾಟಕ ಅರಣ್ಯ ಇಲಾಖೆ ನೋಡಿ, ಇದೆಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಸೇರುತ್ತೆ. ನಾವು ಈ ಫಾರೆಸ್ಟಿಂದ ಬಂದ್ವಾ ಸೈಕ್ ಹಂಗಾದ್ರೆ ನೋಡಿ, ಇದು ಟ್ರೈಲ್ ಹಿಂಗೆ ಹೋಗ್ಬೇಕು ಇಲ್ಲಿ. ಬ್ರೋ ಜೈ ನಡ್ರಿ, ಈಗ ಅಲ್ಲಿ ಇಲ್ಲಿ ಇವಾಗ. ಹಾಂ ಹಾಂ ಬರೋ ಮದುವೆಲಾಗಿ ಮದುವೆಲಾಗಿ
ಬ್ರದರ್ಡ ಹೋಗಿ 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 ಹೋದ್ರು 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 ನಮ್ಗೆ ಸರ್ ಅದಿ ಫ್ರೆಂಡ್ಸ್ ಇದು ಇದು ಡೀಪ್ ಇದೆ ಸೊ ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಹಾಂ ಹಾಂ ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ ಅಂದರೆ ಅವ್ರು ಸಬ್ಸ್ಕ್ರೈಬ್ ಮಾಡಿಬಿಡಿ ಕ್ರೇಜಿ ಕಂಟೆಂಟ್ ಅಪ್ಲೋಡ್ ಮಾಡ್ತಾ ಇರ್ತೀನಿ ಬೈಕ್ ರಿವ್ಯೂನು ಮಾಡ್ತೀನಿ ನನ್ನ ಪಾಯಿಂಟ್ ಆಫ್ ವ್ಯೂಯಿಂದ ಹಿಂಗೆ ವಿಚಿತ್ರ ವಿಚಿತ್ರವಾಗಿ ವಿಡಿಯೋಸು ಮಾಡ್ತಾ ಇರ್ತೀನಿ ಕುದುರೆ ಕುದುರೆ ನಂಗೆ ನಂಗೆ ಇದೈತೆ ನಮ್ಮ ಆರಾಮ್ ಸೈಡ್ ಅಕ್ಕ ತಗ ಸರಿ ಈಗಿದೆ ಮಾತ್ರ ಟ್ರೈಲ್ ಹಾಂ ಸಬ್ಸ್ಕ್ರೈಬ್ ಮಾಡ್ಕೋಬಿಡಿ ಫ್ರೆಂಡ್ಸ್ ಫ್ರೆಂಡ್ಸ್ ಆಲ್ಮೋಸ್ಟ್ ಬಂದ್ವಿ ಕರೆಕ್ಟಾಗಿ ನಾನು ಟ್ರಿಪ್ ಸೆಟ್ ಮಾಡಿದ ಪ್ರಕಾರ ಆಲ್ಮೋಸ್ಟ್ ಒಂದು 13 ಕಿಲೋಮೀಟರ್ಸ 12 ಕಿಲೋಮೀಟರ್ಸ ಫುಲ್ ಟ್ರೇಲ್ ಇವಾಗ ಆಲ್ಮೋಸ್ಟ್ ನಮ್ಮದು ಸೊ ಇವತ್ತಿನ ವೀಡಿಯೋಗೆ ಇಷ್ಟ ಈ ಕಂಟೆಂಟ್ ಏನಾದರೂ ಇಷ್ಟ ಆಗಿದ್ದರೆ ಇದರ ಎಕ್ಸ್ಪ್ಲೋರಿಂಗ್ ಥಿಂಗ್ಸ್ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಂಗೆ ನಿಮ್ಮ ಫ್ರೆಂಡ್ಸಿಗೆ ಸಜೆಸ್ಟ್ ಮಾಡಿ ಈ ಥರ ಹಬ್ಬ ಹೊಸದಾಗಿ ಮೋಟೋಲಾಗ್ ಸ್ಟಾರ್ಟ್ ಮಾಡಿ ಈ ಥರ ಎಕ್ಸ್ಪ್ಲೋರ್ ಮಾಡ್ತೀನಿ ಅಂತ ಹೇಳಿ ಈ ಥರ ಇಂಟ್ರೆಸ್ಟ್ ಇರೋರಿಗೆ ಸೊ ನೀವು ಈ ಥರ ರೈಡ್ ಜಾಯ್ನ್ ಆಗಬೇಕು ಅಂದರೆ ರೈಡ್ ಆರ್ಗನೈಸ್ ಮಾಡ್ತೀವಿ ಇನ್ಸ್ಟಾಗ್ರಾಮಲ್ಲಿ ನನಗೆ ಕಾಂಟ್ಯಾಕ್ಟಲ್ಲಿ ಇದೆ ಬಾನ್ ಬಿಸ್ಟ್ ಬೈಕರ್ ಐ ಡಿ ನಮ್ಮ ಅಭಿಷೇಕ್ ಚಾನಲ್ ಬ್ರೋ ಚಾನಲ್ಲು ಹಾಗೆ ಚೆಕ್ಔಟ್ ಮಾಡಿ ಅವ್ರು ನನಗೆ ಈ ಫುಲ್ ವಿಡಿಯೋ ಎಲ್ಲ ಅವ್ರು ಫುಲ್ ಮಾಡಿದ್ದಾರೆ ಅದು ಎಪಿಸೋಡ್ ವೈಸ್ ಹಾಕಾರಂತೆ ಸೊ ಅವ್ರ ಚಾನಲ್ ಚೆಕ್ಔಟ್ ಮಾಡಿ ಸೊ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ ಇವತ್ತಿನ ವೀಡಿಯೋಗೆ ಇಷ್ಟ ಓಕೆ ಫ್ರೆಂಡ್ಸ್ ನಾಯಿ ನೀರು ಕುಡಿತಿದ್ರೆ ಬಾಯ್ ಹೋದ್ರು ಒಂದು ಸ್ಟ್ರೆಚ್ ಮಾಡಿಬಿಡಿ ನಿಮ್ಗೆ ನೋಡ್ಕೊಬಿಡಿ ಸ್ಟ್ರೆಚ್ ಲಾಸ್ಟ್ ಟೈಮು ಅಯ್ಯೋ ಈ ಆಫ್ ರೋಡಲ್ಲಿ ಫ್ಲೈ ಬೈಕ್ ಕೊಡೋಣ ಅಭಿಷೇಕ್ ಪುರ ಪಕ್ಕ ಸಾಕು ಸಾಕು ವೀಡಿಯೋ ಎಂಡ್ ಮಾಡಿದ್ದೀನಿ ಅಲ್ವಾ ಸ್ಟಿಲ್ ಏನಕ್ಕೆ ಹಿಂಗೆ ಹೊಡಿತಿದ್ದೀನಿ ಐ ಡೋಂಟ್ ನೋ ಐ ಐ ಆಮ್ ಡ್ರೈವಿಂಗ್ ಲೈಕ್ ದಿಸ್ ಯಪ್ಪ ಸೈಕ್ ಆಗಿತ್ತು ಇಷ್ಟ ಇವತ್ತಿನ ವೀಡಿಯೋಗೆ ಓಕೆ ಫ್ರೆಂಡ್ಸ್ ಬಾಯ್.